ಗುರುವಲ್ಲೇ ನಾನೇನ್ ಮಾತಾಡೋದು. ನಿಮ್ಮ ದಿನ, ನಿಮ್ಮ ಬರ್ತಡೇ, ಸಿಕ್ಕಾಪಟ್ಟೆ ಜೋರಾಗ ಆಗ್ತಾ ಇದೆ, ಹಿಂಗ ಅನ್ಸುತ್ತೆ, ಏನ್ ಹೇಳ್ತೀರಿ? ಯುವ ಟೀಮ್ ಜೊತೆ ಆಗಿದ್ದಾರೆ, ಡೈರೆಕ್ಟರ್ ಬಂದಿದ್ದಾರೆ, ಹೀರೋಯಿನ್ ಬಂದಿದ್ದಾರೆ, ಮನೆಗೆ ಬಂದು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಹೌದು, ಶೆಡ್ಯೂಲ್ ಬ್ರೇಕ್ ಇತ್ತು, ಎಲ್ಲ ಫ್ರೀ ಆಗಿದ್ವಿ, ಮನೆ ಇರೋಣ ಅಂತ ಎಲ್ಲ ಬಂದು. ಸರ್, ಯುವ ಟೀಮಿಂದ ಇವತ್ತು ಏನಾದರೂ ಪೋಸ್ಟರ್, ವಿಡಿಯೋ? ಒಂದು ಪೋಸ್ಟರ್ ಬಿಟ್ಟಿದ್ದೀವಿ ಅಷ್ಟೇ. ಪೋಸ್ಟರ್ ಬಿಟ್ಟಿದ್ದೀವಿ, ಬ್ರೇಕ್ ಅಲ್ಲಿ ಇನ್ನೂ 8 ದಿನ ಶೂಟಿಂಗ್ ಆಗಿರೋದು. ಮುಂದೆ ಸರ್ ಏನ್ ಗಿಫ್ಟ್ ಸಿಕ್ತು? ವೈಫಿಂದ ಆಗಿರ್ಬೋದು, ಅಪ್ಪನಿಂದ, ಅಮ್ಮನಿಂದ ಏನಾದರೂ? ಎಲ್ಲರೂ ಕೊಟ್ಟಿರೋ ಒಂದೇ ಗಿಫ್ಟ್ ಅಂದ್ರೆ ಪ್ರೀತಿ, ಅದ್ರ ಮುಂದೆ ಬೇರೆ ಏನಿಲ್ಲ ಅಷ್ಟೇ. ಖುಷಿಯಾಗಿಲ್ಲ ಸರ್. ಇನ್ನು ಖುಷಿಯಾಗೋ ವಿಚಾರ ಏನು ಅಂದ್ರೆ, ಒಬ್ಬ ಹೀರೋಗೆ ಒಂದು ಸಿನಿಮಾ ಇನ್ನೂ ರಿಲೀಸ್ ಆಗದೇನೆ ಈ ಲೆವೆಲ್ ಕ್ರೇಜ್ ಹೆಂಗನ್ಸುತ್ತೆ ಅಂತ? ಅಯ್ಯೋ ಸರ್, ಈ ಕ್ರೇಜ್ ಎಲ್ಲ ನಮ್ಮ ತಾತ, ನಮ್ಮ ಚಿಕ್ಕಪ್ಪಂದ ಅಷ್ಟೇ. ನಾ ಪಾಪ ಅವ್ರ ಪ್ರೀತಿನ ನನ್ನ ಮೇಲೆ ತೋರಿಸ್ತಿದ್ದಾರೆ ಅಷ್ಟೇ, ಬೇರೆ ಏನಿಲ್ಲ. ಥ್ಯಾಂಕ್ ಯು ಸರ್. ನಾಳೆ ಅಣ್ಣವ್ರ ಹುಟ್ಟುಹಬ್ಬ ಕೂಡ ಇದೆ. ಹೌದು, ಅದ್ರ ಬಗ್ಗೆ ಏನು? ಅವ್ರು ಹುಟ್ಟುಹಬ್ಬ ಇಡೀ ರಾಜ್ಯನೇ ಆಚರಿಸ್ತೇವೆ. ನಾವು ಚಿಕ್ಕ ವಯಸ್ಸಿಂದ ಅವ್ರ ಜೊತೆಗೆ, ಅಂದರೆ ಅವ್ರ ಹತ್ರದಲ್ಲಿ ಅವ್ರ ಜೊತೆಗೆ ಆಚರಿಸೋ ಒಂದು ಅವಕಾಶ ನನಗೂ ಸಿಕ್ಕಿದೆ ಅಷ್ಟೇ, ಮುಂಚೆಯಿಂದ. ಅದೇ ಸಂತೋಷ ಅಷ್ಟೇ. ಶೂಟಿಂಗ್ ನಡೀತಾ ಇದೆ, ಡಿಸೆಂಬರ್ ಅಂತೂ ರಿಲೀಸ್ ಪಕ್ಕ ಪಕ್ಕ ರಿಲೀಸ್. ನಾಳೆ ಏನಾದ್ರು ಬೇರೆ ತರ ಪ್ಲಾನ್ಸ್ ಏನು? ಏನು ಫಿಕ್ಸ್ಡ್ ಪ್ಲಾನ್ಸ್? ಸರ್, ಮನೆಗೂ ಕೂಡ ಹೋಗಿ ಬಂದ್ರಿ ನೀವು? ಹೌದು, ಅದ್ರ ಬಗ್ಗೆ ಅಲ್ಲ, ಅದು ನಮ್ಮ ಮನೆ ಗಣೇಶ, ಅದು ಯಾವಾಗ್ಲೂ ಹೇಳ್ತೀನಿ. ಥ್ಯಾಂಕ್ ಯು, ಥ್ಯಾಂಕ್ ಯು, ಎಲ್ಲರೂ ಬಂದ್ರಲ್ಲ. ಥ್ಯಾಂಕ್ ಯು ಸರ್. ಸರ್ ಸರ್ ಸಂತೋಷ್ ಮೇಡಮ್, ಮೇಡಮ್, ಮೇಡಮ್ ಹ್ಯಾಪಿ ಬರ್ತ್ಡೇ ಯುವರಾಜ್. ಸಿನಿಮಾ ರಿಲೀಸ್ ಆಗ ಮುಂಚೆ ಮೊದಲನೇ ಬರ್ತ್ಡೇ. ಜನಗಳು ಇಷ್ಟು ಪ್ರೀತಿ ಅವ್ರ ಮೇಲೆ ಇಟ್ಟಿದ್ದಾರೆ, ಸಿನಿಮಾ ಮೇಲೆ ಇಟ್ಟಿದ್ದಾರೆ. ಅದಕ್ಕೆ ಇಡೀ ತಂಡ ನಾವೆಲ್ಲ ನಮ್ಮ 100% ಎಫರ್ಟ್ ಆಗ್ತಾ ಇದ್ದೀವಿ. ನಿಮ್ಮೆಲ್ಲರ ಸಪೋರ್ಟು ಇದೆ. ಹೀಗೆ ಮೊದಲನೇ ಸಿನಿಮಾನ ನೀವೆಲ್ಲ ಕೈ ಹಿಡಿದು ನಡೆಸಿ ಕರ್ಕೊಂಡು ಹೋಗಿ ಅಂತ ಕೇಳ್ತೀವಿ. ಯುವರನ್ನು ಲಾಂಚ್ ಮಾಡೋ ಒಂದು ದೊಡ್ಡ ಹೊಣೆಗಾರಿಕೆ ಆಗ್ತದೆ ನಿಮ್ಮ ಮೇಲೆ. ಈಗ ಆಲ್ರೆಡಿ 8 ದಿನ ಆಗಿರೋದಿಲ್ಲ, ಯುವ ಯಾವ ಮಟ್ಟ ತುಂಬ ಜನ ಬರ್ತೀವಿ. ಈಗ ಜನಗಳು ಏನು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಆ ನಿರೀಕ್ಷೆನ ಮ್ಯಾಚ್ ಮಾಡೋಕ್ಕೆ ಎಲ್ಲ ಎಫರ್ಟ್ ಆಗ್ತಾ ಇದ್ದೀವಿ. 100% ಎಲ್ರಿಗೂ ಸಾಧಿಸ್ತಾರೆ.